हाय फ्रेंड्स, निम्म मोबाइल गे सपोर्ट आगुवंत गूगल कैमरा निम्म मोबाइल नल्ली अथवा यावदे वंदु मोबाइल आगिरली रियलमी ओप्पो रेडमी यावदे वंदु मोबाइल नल्ली याव रीतियागि इंस्टॉल माडोदु अंत ई वीडियो दल्ली तिळिसिकोडुत्तीनि। निम्म मोबाइल इंद इन्नु क्लियर आगि फोटोस ना तेगिबेका निम्म मोबाइल नल्ली गूगल कैमरा ना हाकबेका। सो नीवु कूड ई रीतियाद फोटोस ना क्लिक माडबेका DSLR तर। सो अदक्के नीवु ई वीडियो ना कोनेवरेगु वाच माडि फ्रेंड्स। सो फ्रेंड्स, नहीं नन चानल सब्सक्राइब आगे प्लीज कड़गे वो रेड सब्सक्राइब बटन का अदर मेले क्ली मत पकदल बेल आइकन कूड़ा बरते अदनू कूड़ा प्रेस आमेले आल अंत क्ली। सो फ्रेंड्स, नान स्वल्प फोटोसन सैंपल तोर्ती निम्म मोबाइल कैमरा मत ना हेती गूगल कैमरदू फोटोसु यी बरते अंत कंपेर। सो फ्रेंड्स, निम्म मोबाइल इनबिल्ट आगि बरुवुदु ओंदु कैमरा इरुत्ते फ्रेंड्स, कैमरा अप्लिकेशन मत्ते नीवु ओंदोंदु मोबाइल गे कैमरा टू API अंत ओंदु बरुत्ते फ्रेंड्स, अदु सपोर्ट आद्रे नीवु गूगल कैमरा कूड अदरल्ली इंस्टॉल माड्बहुदु फ्रेंड्स। सो फ्रेंड्स, वेट माडि, नानु गूगल कैमरा अंतिदीनि। सो फ्रेंड्स, नीवु इदन्न होगि हुडुकाडि प्ले स्टोर इंद डाउनलोड माड्कोंडु नीवु एनादरू माडक्के होद्रे ट्राई माडिद्रे निमगे एनादरू मिस्टेक आगबहुदु। सो अदक्के फ्रेंड्स, याकंद्रे ई वीडियोन ಕೊನೆವರೆಗೂ ವಾಚ್ ಮಾಡಿ, ನಾನು ಯಾವ ರೀತಿ ಹೇಳ್ಕೊಡ್ತೀನಿ ಅದೇ ರೀತಿ ಮಾಡಿ ಫ್ರೆಂಡ್ಸ್। ಪಕ್ಕ ನಿಮ್ಮ ಮೊಬೈಲಲ್ಲಿ ನಿಮಗೆ ಮೊಬೈಲ್ಗೆ ಸಪೋರ್ಟ್ ಆಗುವಂಥ ಗೂಗಲ್ ಕ್ಯಾಮ್ರಾನ ಇನ್ಸ್ಟಾಲ್ ಮಾಡ್ಬೋದು ಮತ್ತು ಚೆನ್ನಾಗಿ ಫೋಟೋಸ್ನ ಕ್ಲಿಕ್ ಮಾಡ್ಬೋದು। ಸೊ ಮತ್ತೆ ಹೇಳ್ತಾ ಇದ್ದೀನಿ, ಈ ಗೂಗಲ್ ಕ್ಯಾಮ್ರಾ ಎಲ್ಲ ಮೊಬೈಲಲ್ಲಿ ಸಪೋರ್ಟ್ ಆಗಲ್ಲ, ಒಂದೊಂದು ಸ್ವಲ್ಪ ಮೊಬೈಲ್ ಇದ್ದಾವೆ ಫ್ರೆಂಡ್ಸ್ ಅದರಲ್ಲಿ ಸಪೋರ್ಟ್ ಆಗುತ್ತೆ। ಈ ಗೂಗಲ್ ಕ್ಯಾಮ್ರಾ ಆ್ಯಪ್ ಸಪೋರ್ಟ್ ಆಗಬೇಕಂದ್ರೆ ನಿಮ್ಮ ಮೊಬೈಲಲ್ಲಿ ಕ್ಯಾಮ್ರಾ ಟು API ಸಪೋರ್ಟ್ ಇರಲೇಬೇಕು। ಸೊ ನೀವು ಇವಾಗ ಕೇಳ್ಬೋದು, ಗುರು ನಮ್ಮ ಮೊಬೈಲ್ಗೆ ಸಪೋರ್ಟ್ ಆಗುತ್ತಾ ಇಲ್ಲ ಹೇಳು ಅಂತ। ಅದಕ್ಕೆ ಈ ವಿಡಿಯೋನ ನೀವು ಲೈಕ್ ಮಾಡಬೇಕಾಗುತ್ತೆ, ಆವಾಗ ನಾನು ಹೇಳ್ತೀನಿ। ಸೋ ಅದಕ್ಕೆ ನೀವು ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡಬೇಕಾಗುತ್ತೆ। ಆ ಆ್ಯಪ್ ಯಾವುದು ಅಂದರೆ ಜಿ ಕ್ಯಾಮೆಟರ್ ಅಂತ ಒಂದು ಆ್ಯಪ್ ಬರುತ್ತೆ ಫ್ರೆಂಡ್ಸ್, ಪ್ಲೇಸ್ಟೋರಲ್ಲಿ ಜಿ ಕ್ಯಾಮೆಟರ್ ಅಂತ ಸರ್ಚ್ ಮಾಡಿ, ಜಿ ಕ್ಯಾಮೆಟರ್ ಅಂತ ಒಂದು ಆ್ಯಪ್ ಬರುತ್ತೆ ಅದನ್ನ ಸರ್ಚ್ ಮಾಡಿ, ಇದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಮತ್ತು ಆಮೇಲೆ ಇನ್ಸ್ಟಾಲ್ ಕೂಡ ಮಾಡ್ಕೊಳ್ಳಿ। ಸೊ ನಾನು ಇನ್ಸ್ಟಾಲ್ ಮಾಡಿದ್ದೀನಿ, ನಾನು ಓಪನ್ ಮಾಡ್ತೀನಿ ನೋಡಿ। ಇಲ್ಲಿ ಇನ್ಸ್ಟಾಲ್ ಮಾಡಿದ ತಕ್ಷಣ ಇದು ಏನೇನು ಪರ್ಮಿಷನ್ ಕೇಳುತ್ತೆ ಅದನ್ನೆಲ್ಲ ನೀವು ಅಲೋ ಅಂತ ಕೊಡಿ। ಆಮೇಲೆ ಇಲ್ಲಿ ಕ್ಯಾಮ್ರಾ ಟು API ಮಾಡೆಲ್ ಈಸ್ ಎನೇಬಲ್ಡ್ ಆನ್ ಯುವರ್ ಡಿವೈಸ್ ಅಂತ ಇದೆ, ಯಾಕಂದರೆ ನನ್ನ ಮೊಬೈಲು ರಿಯಲ್ಮಿ, ಅದಕ್ಕೆ ರಿಯಲ್ಮಿ 7 ಇದು ನನಗೆ ಸಪೋರ್ಟ್ ಆಗುತ್ತೆ ಕ್ಯಾಮ್ರಾ ಟು API। ನಿಮ್ಮ ಮೊಬೈಲಲ್ಲೂ ಈ ರೀತಿ ಬರಬೇಕಾಗುತ್ತೆ ಗ್ರೀನ್ ಎನೇಬಲ್ಡ್ ಅಂತ, ಅಥವಾ ನಾಟ್ ಎನೇಬಲ್ಡ್ ಅಂತ ಬಂದರೆ ನೀವು ಅದನ್ನ ಮಾಡೋಕ್ಕೋಸ್ಕರ ಆಗಲ್ಲ। ಅದಾದ ತಕ್ಷಣ ಇಲ್ಲಿ ನಿಮ್ಮ ಮೊಬೈಲ್ಗೆ ಯಾವ್ದು ಸಪೋರ್ಟ್ ಆಗುತ್ತೆ ಅದು ಇಲ್ಲಿ ಕೆಳಗಡೆ ಕ್ಲಿಕ್ ಮಾಡಿ, ಆಮೇಲೆ ಇಲ್ಲಿ ಯಾವುದು ಗೂಗಲ್ ಕ್ಯಾಮ್ರಾ ಸಪೋರ್ಟ್ ಆಗುತ್ತೆ ಅದನ್ನ ಇಲ್ಲಿ ತೋರಿಸುತ್ತೆ, ಆಮೇಲೆ ಸ್ಟಾರ್ಟ್ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿ ಅದು ಡೌನ್ಲೋಡ್ ಆಗುತ್ತೆ। ಅದಾದ ತಕ್ಷಣ ನೀವು ಡೈರೆಕ್ಟಾಗಿ ಅದನ್ನ ಡೌನ್ಲೋಡ್ ಮಾಡ್ಕೊಂಡ ತಕ್ಷಣ ಇನ್ಸ್ಟಾಲ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್। ಸೊ ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿದ್ದೀನಿ, ನಾನು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್। ಇದು ಇಲ್ಲಿದೆ ಅಲ್ಲ ಫ್ರೆಂಡ್ಸ್, ಇದು ನಂದು ಸಿಸ್ಟಮ್ ಕ್ಯಾಮ್ರಾ ಅಂದರೆ ಮೊಬೈಲ್ ಕ್ಯಾಮ್ರಾ, ಇದು ಮೊಬೈಲ್ ಜೊತೆ ಬಂದಿರೋ ಕ್ಯಾಮ್ರಾ ಇದು। ಸೊ ಫ್ರೆಂಡ್ಸ್, ಇಲ್ಲಿದೆ ಅಲ್ಲ ಇದು ಗೂಗಲ್ ಕ್ಯಾಮ್ರಾ ಫ್ರೆಂಡ್ಸ್, ಇದು ಜಿ ಕ್ಯಾಮ್। ಸೊ ಅದನ್ನ ಡೌನ್ಲೋಡ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ ನೋಡಿ। ಸೊ ಫ್ರೆಂಡ್ಸ್, ಇದರಲ್ಲಿ ಕೂಡ ಎಲ್ಲ ಆಪ್ಷನ್ಸ್ ಇರುತ್ತೆ, ಸೇಮ್ ನಾರ್ಮಲ್ ನಿಮ್ಮ ಕ್ಯಾಮ್ರಾ ಯಾವ ರೀತಿ ಇರುತ್ತೆ ಅದೇ ರೀತಿ ಇರುತ್ತೆ। ಇಲ್ಲಿ ಟಾಪಲ್ಲಿ ಇಲ್ಲಿ ಸೆಟ್ಟಿಂಗ್ಸ್ ಇರುತ್ತೆ, ಫ್ಲ್ಯಾಶು ಮತ್ತು ಇದೆಲ್ಲ ನಿಮಗೆ ಬೇಕಾದರೆ ಏನಾದರೂ ಸೆಟ್ಟಿಂಗ್ಸ್ ಕೂಡ ಚೇಂಜ್ ಮಾಡ್ಕೊಳ್ಬೋದು। ಸೊ ಫ್ರೆಂಡ್ಸ್, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಇದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಕ್ಲಿಯರ್ ಆಗಿ ಬರುತ್ತೆ ಫೋಟೋಸು, ನಿಮ್ಮ ಮೊಬೈಲ್ ಕ್ಯಾಮ್ರಾಗೆ ಹೋಲಿಸಿದ್ರೆ ಇದರಲ್ಲಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ರಿಯಲಿಸ್ಟಿಕ್ ಆಗಿ ಫೋಟೋಸ್ ಇರುತ್ತೆ। ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮ ಫ್ರೆಂಡ್ಸಲ್ಲಿ ಅಥವಾ ಫ್ಯಾಮಿಲಿ ಮೆಂಬರ್ಸಲ್ಲಿ ಯಾರಾದರೂ ಫೋಟೋಗ್ರಫಿ ಅಥವಾ ಇದೇ ಥರ ಏನಾದರೂ ಕ್ಯಾಮ್ರಾ ಬಗ್ಗೆ ಇದನ್ನ ಮಾಡ್ತಿದ್ರೆ ಅವ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಯೂಸ್ ಆಗಲಿ। ಸೊ ಫ್ರೆಂಡ್ಸ್, ಹಾಗೆ ನಿಮಗೆ ಇದ್ರ ಬಗ್ಗೆ ಏನಾದರೂ ಕಮೆಂಟ್ ಏನಾದರೂ ಡೌಟ್ ಬಂದರೆ, ಪ್ರಾಬ್ಲಮ್ಸ್ ಇದ್ದರೆ ಕೆಳಗಡೆ ಕಮೆಂಟ್ ಮಾಡಿ, ಮತ್ತು ಯಾವುದಾದ್ರೂ ಟಾಪಿಕ್ ಮೇಲೆ ವಿಡಿಯೋ ಬೇಕಾದರೂ ಕೂಡ ಕೆಳಗಡೆ ಕಮೆಂಟ್ ಮಾಡಿ।